ಹಾಯ್ ಎಲ್ರಿಗೂ ನಮಸ್ಕಾರ. ನೋಡ್ತಿದ್ದೀರಾ ಕನ್ನಡ ಟೆಕ್ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಒಂದೇ ಆ್ಯಪ್ನಲ್ಲಿ ಫ್ರೀ ವಾಲ್ಪೇಪರ್ಸ್, ಫ್ರೀ ಟ್ರೆಂಡಿಂಗ್ ರಿಂಗ್ಟೋನ್ಸ್ ಹಾಗೂ ಇತರ ನೋಟಿಫಿಕೇಷನ್ ಸೌಂಡ್ಸನ್ನು ಹೇಗೆ ಫ್ರೀಯಾಗಿ ಡೌನ್ಲೋಡ್ ಮಾಡೋದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದುವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ಟಾರ್ಟ್ ದ ವಿಡಿಯೋ. ಹೌದು, ಈ ಒಂದೇ ಒಂದು ಆ್ಯಪ್ನಲ್ಲಿ ನೀವು HD ವಾಲ್ಪೇಪರ್ಸ್, ಟ್ರೆಂಡಿಂಗ್ ರಿಂಗ್ಟೋನ್ಸ್ ಹಾಗೂ ಇತರೆ ಎಲ್ಲ ನೋಟಿಫಿಕೇಷನ್ ಸೌಂಡ್ಸ್ಗಳನ್ನು ಹೇಗೆ ಡೌನ್ಲೋಡ್ ಮಾಡೋಂತ ನಾನು ತಿಳಿಸ್ಕೊಡ್ತೇನೆ. ಈ ಆ್ಯಪ್ ಹೆಸರು ಬಂದುಬಿಟ್ಟು ಜಡ್ಜ್ ಅಂತ. ಇದು ಪ್ಲೇಸ್ಟೋರಲ್ಲಿ ಫ್ರೀಯಾಗಿ ಸಿಗುತ್ತೆ. ಅಲ್ಲಿ ಹೋಗಿ ನೀವು ಇದನ್ನು ಡೌನ್ಲೋಡ್ ಕೂಡ ಮಾಡ್ಬೋದು. ಮೊದಲಿಗೆ ನೀವು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಅಲ್ಲಿ ನೀವು ಸರ್ಚ್ನ ಮಾಡಿ ಜಡ್ಜ್ ಅಂತ. ಈ ಥರ ನಿಮಗೆ ಒಂದು ನೋಡೋಕ್ಕೆ ಸಿಗುತ್ತೆ. ಇದು 28 MB ಇದೆ. ಇದನ್ನು ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೇನೆ. ಇದನ್ನು ನಾನೀಗ ಓಪನ್ನ ಮಾಡ್ತೇನೆ. ಓಪನ್ ಮಾಡ್ತೇನೆ ನಿಮಗೆ ಇಂಟರ್ಫೇಸ್ ಈ ಥರ ನೋಡುತ್ತೆ. ಇದು ಯಾವುದೇ ರೀತಿಯಾದ ಪಾಸ್ವರ್ಡ್, ಲಾಗಿನ್, ಫೋನ್ ನಂಬರ್ ಏನೂ ಕೇಳಲ್ಲ. ಇದು ಆಟೋಮೆಟಿಕ್ಕಾಗಿ ತಾನಾಗಿ ಲಾಗಿನ್ ಆಗಿ ಓಪನ್ ಆಗಿಬಿಡುತ್ತೆ. ನಿಮಗೆ ಇಲ್ಲಿ ನೋಡ್ತಿರ್ಬೋದು ನೋಡಿರಲಿ, ಇದು ಎಲ್ಲ 4K ಅಥವಾ ಇವೆಲ್ಲ 4K HD ವಾಲ್ಪೇಪರ್ಸ್ಗಳು ನೋಡ್ಬೋದು ನೀವು ಇಲ್ಲಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ ಡೌನ್ಲೋಡ್ ಆಪ್ಷನ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇದೆ ನೋಡಿ ಸೇವ್ ಟು ಮೀಡಿಯಾ ಫೋಲ್ಡರ್ ಅಂತ. ಅಥವಾ ನೀವು ಇಲ್ಲೇ ನಿಮ್ಮ ಒಂದು ವಾಲ್ಪೇಪರ್ನ ಆಗಿಲ್ಲಿ ನೀವು ಇಲ್ಲಿ ಸೆಟ್ನ ಮಾಡ್ಬೋದು. ಇಲ್ಲಿ ನೋಡಿ ಥರ್ಡ್ ಆಪ್ಷನ್ ಸೆಟ್ ಬೋತ್ ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿದರೆ ನಿಮ್ಮ ಈ ಒಂದು ವಾಲ್ಪೇಪರ್ ಸೆಟ್ ಆಗಿರುತ್ತೆ. ಈಗ ನೀವು ನೋಡ್ಬೋದು, ನೋಡಿದ್ರಲ್ವ, ಈಗ ಆಟೋಮೆಟಿಕ್ಕಾಗಿ ಅದು ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಾಕು, ಅದು ಸೆಟ್ ಆಗಿಬಿಡುತ್ತೆ. ಈಗ ರಿಂಗ್ಟೋನ್ನ ಡೌನ್ಲೋಡ್ ಮಾಡೋದು. ರಿಂಗ್ಟೋನ್ ಡೌನ್ಲೋಡ್ ಮಾಡೋದಂದ್ರೆ ಇಲ್ಲಿ ನೋಡಿ ರಿಂಗ್ಟೋನ್ಸ್ ಅಂತ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ನೋಡ್ಬೋದು ಟ್ರೆಂಡಿಂಗ್ ಆಗಿರುವಂಥ ಎಲ್ಲ ರಿಂಗ್ಟೋನ್ಗಳು ಇಲ್ಲಿ ಸಿಗುತ್ತೆ. ನೋಡ್ಬೋದು ನೀವು ಇಲ್ಲಿ ಐಫೋನ್ದು ಸಿಗುತ್ತೆ. ಇದು ನೀವು ಡೌನ್ಲೋಡ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ ಡೌನ್ಲೋಡ್ ಆಪ್ಷನ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ನಿಮ್ಮ ಒಂದು ಫೋನಲ್ಲಿ ಅದು ಡೌನ್ಲೋಡ್ ಆಗುತ್ತೆ. ಇದನ್ನು ನೀವು ರಿಂಗ್ಟೋನಾಗಿ ಕೂಡ ನೀವು ಇದನ್ನು ಸೆಟ್ನ ಮಾಡ್ಬೋದು. ಮತ್ತು ಇದರಲ್ಲಿ ಇಂತಹ ತುಂಬ ಹಲವಾರು ಆಪ್ಷನ್ಗಳು ಇದರಲ್ಲಿ ಅವೈಲೇಬಲ್ ಇದೆ. ಇದು ಮಾಡ್ಬೋದು. ಕ್ಯಾಟಗರಿ ಮೇಲೆ ಕ್ಲಿಕ್ ಮಾಡಿ ಈ ಥರ ಹಲವಾರು ಎಲ್ಲಿ ಏನು 4K ವಾಲ್ಪೇಪರ್ಸ್, ರಿಂಗ್ಟೋನ್ಸ್ ಎಲ್ಲ ಇರುತ್ತೆ. ಇದು ನೋಡ್ಬೋದು ರೀಸೆಂಟಾಗಿ ಈ ಥರ ಒಂದು ಟ್ರೆಂಡಿಂಗ್ ಇಲ್ಲಿ ನೋಡ್ಬೋದು. ನೀವು ಇಲ್ಲಿ ಅನಿಮಲ್ಸ್ ಏನಾದರೂ ರಿಂಗ್ಟೋನ್ ಆಗಲಿ ಫ್ರೀಯಾಗಿ ನೀವು ಇಲ್ಲಿ ಡೌನ್ಲೋಡನ್ನ ಮಾಡ್ಬೋದು. ನೋಡಿರಲ್ಲ ಫ್ರೆಂಡ್ಸ್, ಹೇಗೆ ಒಂದು ನಿಮ್ಮ ಫೋನಲ್ಲಿ ಒಂದೇ ಆ್ಯಪಿಂದ ಫ್ರೀ ವಾಲ್ಪೇಪರ್ಸ್, 4K ವಾಲ್ಪೇಪರ್ಸ್ ಮತ್ತು ಫ್ರೀ ರಿಂಗ್ಟೋನ್ಸ್, ಈಗ ಟ್ರೆಂಡಿಂಗ್ ಇರುವಂಥ ರಿಂಗ್ಟೋನ್ಸ್ ಹಾಗೂ ಇತ್ಯಾದಿ ಆಪ್ಷನ್ಗಳನ್ನು ಅಥವಾ ಫ್ಯೂಚರ್ಗಳನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾವ್ ಎ ನೈಸ್ ಡೇ.